ಸಾಧಾರಣ ಫೆಬ್ರವರಿ ಎಂಡ್ ಆಫ್ಗೆ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ದಾವಣಗೆರೆಯಲ್ಲಿ ಆಗ್ತದೆ. ಇಷ್ಟನ್ನು ನಾ ಈ ಸಂದರ್ಭದಲ್ಲಿ ಹೇಳ್ಬೋದು. ಟೈಮು ಡೇಟ್ ಇತ್ಯಾದಿ ಫೆಬ್ರವರಿ ಎಂಡ್ ಮಾರ್ಚ್ ಬಹಳ ದೊಡ್ಡ ಪ್ರಮಾಣದಲ್ಲಿ ದಾವಣಗೆರೆಯಲ್ಲೂ ನಾವು ಕಾರ್ಯಕ್ರಮವನ್ನು ಪ್ರಧಾನಮಂತ್ರಿಗಳ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ಬಹುತೇಕವಾಗಿ ಐತಿಹಾಸಿಕ ಒಂದು ಸಮಾವೇಶವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಕಾಂಗ್ರೆಸ್ ಪಾರ್ಟಿ ಈಗಾಗಲೇ ನಾನು ಹೇಳಿದಂತೆ ಪಂಚರ ಪ್ರಜಾಧ್ವನಿ ಯಾತ್ರೆ ನಾನು ಕಾಂಗ್ರೆಸ್ ಪಾರ್ಟಿ ಕೇಳಲಿಕ್ಕೆ ಬಯಸ್ತೇನೆ. ಈ ನೀವು ರಾಜಸ್ಥಾನದಲ್ಲಿ ಕೊಟ್ಟಂಥ ಭರವಸೆ ಏನಾಯಿತು? ಅದೇ ರೀತಿ ಛತ್ತೀಸ್ಗಢದಲ್ಲಿ ಕೊಟ್ಟಂಥ ಭರವಸೆ ಏನಾಯಿತು? ಯಾವ ಭರವಸೆಯನ್ನು ಈಡೇರಿಸಿಲ್ಲ? ಮತ್ತು ನೀವು ಕೊಡೋದೇ ಇದ್ದರೆ ಹಿಂದಿನ 5 ವರ್ಷದಲ್ಲಿ ನಿಮ್ಮ ಅವಧಿಯಲ್ಲಿ ಯಾಕೆ ಕೊಡಲಿಲ್ಲ? ಸಮ್ಮಿಶ್ರ ಸರ್ಕಾರ ರಿಮೋಟ್ ಕಂಟ್ರೋಲ್ನಲ್ಲಿ ಇದ್ದಾಗ ನೀವು ಯಾಕೆ ಕೊಡಲಿಲ್ಲ? ಅಂದರೆ ಚುನಾವಣೆ ಗೆಲ್ಲಲಿಕ್ಕೆ ಸುಳ್ಳು ಹೇಳುವಂಥದ್ದು ಕಾಂಗ್ರೆಸ್. ಕೃಷಿಯಿಂದ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಅಷ್ಟೇ ಅಲ್ಲ, ನಿಮ್ಮ ರಿಟೈರ್ಮೆಂಟಿಗೂ ದುಡಿಮೆ ಮಾಡಬೇಕಾ? ಮತ್ತೆ ಆಗ್ತಾಡ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ. ಪಾರ್ಟಿ ಮತ್ತು ಇವರದ್ದು ಇತಿಹಾಸನೇ ಸುಳ್ಳಿನಿಂದ ತುಂಬಿರುವಂಥ ಪಾರ್ಟಿ. ಮತ್ತು ಪ್ರಜಾ ಧ್ವನಿ ಯಾತ್ರೆ ಅಂತ ಹೇಳಂಥವ್ರವರು ಸತತವಾಗಿ ಎಮರ್ಜೆನ್ಸಿಯಲ್ಲಿ ಸಂವಿಧಾನದ ಕತ್ತು ಹಿಸುಕಿ 60 ವರ್ಷದಲ್ಲಿ 93 ಸರ್ತೆ ಅವರು ಚುನಾಯಿತ ಸರ್ಕಾರಗಳನ್ನು ಕಿತ್ತೆಸೆದು ಕುಟುಂಬ ರಾಜಕಾರಣವನ್ನು ಮಾಡ್ತಾ ಇರಂಥ ಒಬ್ಬ ಇಮ್ಮೆಚ್ಯೂರ್ಡ್ ಪಾರ್ಟ್ ಟೈಮ್ ಪೊಲಿಟಿಷಿಯನ್ನ ನೇತೃತ್ವದಲ್ಲಿ ನಡೆಸುವಂಥ ಪಾರ್ಟಿಯಿಂದ ಹೊಸದಾಗಿ ಏನು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಜನ ಸಾಕಷ್ಟು ಜಾಗೃತರಾಗಿದ್ದಾರೆ. ಸರ್ ನೋಡಿ, ಈಗ 31 ಮಿಲಿಯನ್ ಟನ್ ಆ್ಯಸ್ ಆನ್ ಡೇಟ್ 31 ಮಿಲಿಯನ್ ಟನ್ ನಮ್ಮ ಹತ್ರ ಪಿಪಿಪಿಯಲ್ಲಿ ಕಲ್ಲಿದ್ದಲು ಇದೆ, ಸ್ಟಾಕ್ ಇದೆ. ಈ ಒಂದು 30 ದಿವಸದ ಅಂದರೆ ಇದು ಸುಮಾರು 15-16 ದಿವಸದ ಸ್ಟಾಕ್ ಆಗ್ತದೆ. ಯಾವುದೇ ಆತಂಕ ಇಲ್ಲ. ಕಲ್ಲಿದ್ದಲು ದೇಶಕ್ಕೆ ಎಷ್ಟು ಬೇಕೋ ಅಷ್ಟು ಕೊಡಲಿಕ್ಕೆ ನಾವು ಬದ್ಧರಿದ್ದೇವೆ. ಆದರೂ ಕೂಡ ಎಲ್ಲ ರೀತಿಯಾದಂಥ ಪ್ರಿಕಾಷನ್ ನಾವು ತೆಗೆದುಕೊಂಡಿದ್ದೇವೆ. ಅವರು ಗಾಂಧಿ ತಮ್ಮವರು ಅಂತ ಅಂದ್ಕೊಂಡದ್ದು ತಪ್ಪು. ಮೊದಲು ಅವರು ನಕಲಿ ಗಾಂಧಿಗಳು, ನಾ ಹಿಂದೂ ಅನೇಕ ಸರ್ತಿ ಹೇಳಿದೆ, ಡುಪ್ಲಿಕೇಟ್ ಗಾಂಧಿಗಳು ಅವರು. ಗಾಂಧಿ, ಮಹಾತ್ಮ ಗಾಂಧಿ ಏನಿದ್ದರು ಅವರು ಇಡೀ ಕಾಂಗ್ರೆಸ್ಸನ್ನೇ ವಿಸರ್ಜಿಸ್ಬೇಕಂತ ಹೇಳಿದರು. ಅದನ್ನು ಹರಿಪ್ರಸಾದ್ ಅವರು ಅದು ಮರೆತಿದ್ದಾರೆ. ಇವ್ರ ಬಗ್ಗೆ ಇದಕ್ಕಿಂತ ಹೆಚ್ಚೇನು ಹೇಳೋದು ಸರ್? ಕೃಷಿಯಿಂದ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಅಷ್ಟೇ ಅಲ್ಲ, ನಿಮ್ಮ ರಿಟೈರ್ಮೆಂಟಿಗೂ ದುಡಿಮೆ ಮಾಡಬೇಕಾ? ಮತ್ತೆ ಆಗ್ತಾಡ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.